ವಸಂತ ಮಾಸದ ಕೋಗಿಲೆ ಇಷ್ಟೊಂದು ಸುಮಧುರವಾಗಿ ಹಾಡಿ ಕುಣಿಯುತ್ತಿದೆಯಲ್ಲ, ಏನಿವಳ ಮೈ ಮಾಟ. ಸೂರ್ಯನ ಕಿರಣಕ್ಕೆ ಅರಳಿದಂತಿದೆ ಇವಳ ಮೈ ಮಾಟ. ಈ ಪುಷ್ಪದ ಮಕರಂದವನ್ನು ಹೀರಲು ದುಂಬಿ ಬಯಸಿದಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನು ಹೀರಲು ಉತ್ಸಾಹನಾಗಿದ್ದೇನೆ. ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬದ ಒಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತೆಟ್ಟು ಅವಳ ತುಟಿ ಕಚ್ಚಿ ಅದರ ಅಮೃತವನ್ನು ಸವೆಯುವುದೇ ನನ್ನ ಬಯಕೆ. ಓಹೋ, ಇವಳು ಆ ವೀರನಗೌಡನ ತಂಗಿ ಲಕ್ಷ್ಮಿ. ಲಕ್ಷ್ಮಿಯವರೇ, ಯಾರವರು? ನಾನು ನಿಮ್ಮಣ್ಣನ ಸ್ನೇಹಿತ ಮನೋಹರ. ತಾವೇಗೆ ಇಲ್ಲಿಗೆ ಬಂದಿದ್ದೀರಾ? ನಿತ್ಯ ರಕ್ಷಣೆಯ ಪಂಜರದಲ್ಲಿರಬೇಕಾದ ಅರಗಿಡಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ, ಇದಕ್ಕೆ ಯಾವುದಾದರೂ ದುಂಬಿ ಬಂದು ಚುಂಬಿಸುತ್ತಿದೆ ಎಂದು ನಿನ್ನ ರಕ್ಷಣೆಗೆ ನಾನೇ ಬಂದೆ. ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿನ್ ಹೊರಟು ಹೋಗ್ಬೋದು. ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹುದಿನಗಳಿಂದ ಕಾದು ಕುಳಿತಿರುವ ಈ ನಿನ್ನ ಕೊರಳಿಗೆ ಬಾಳೆಂಬ ತಾಳಿಯನ್ನು ಕಟ್ಟಿ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ. ಏನೋ ಮೂರ್ಖ, ನಾನು ಯಾರು? ಈ ಊರ ಕೋಟ್ಯಾಧೀಶ್ವರ MLA ವೀರಂಗೌಡನ ತಂಗಿ. ತಾಳಿ ಕಟ್ತೀಯ? ನಿನ್ಗೆಲ್ಲೋ ಭ್ರಮೆ ಹಿಡಿದಿದೆ ಅಂತ. ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸ ಪಡೆಯಬಲ್ಲ ಈ ಕಲಾಬ್ರಹ್ಮನಿಗೆ ಭ್ರಮೆಯೇ? ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿರಬಹುದು, ಆ MLA ತಂಗಿನೇ ಆಗಿರಬಹುದು. ಈ ನನ್ನ ಪ್ರೇಮದ ಕಾಮ ಕಟ್ಟಳೆಯಕ್ಕೆ ಯಾವುದು ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನ ದೇವತೆಯ ಸಮ್ಮುಖದಲ್ಲಿ ನಿನ್ನ ಸತಿ ಎಂದು ಒಪ್ಪಿಬಿಡು. ದೂರ ಸರಿದು ಮಾತನಾಡೋ ದುರಾತ್ಮ. ಹೆಣ್ಣಂದರೆ ಭೋಗದ ವಸ್ತು ಅಂತ ತಿಳ್ಕೊಂಡಿದ್ದೀಯಾ? ಇದೇ ಹೆಣ್ಣು ನಿನ್ನ ಕೊರಳನ್ನು ಕೊಯ್ಯುವ ದುರ್ಗೆಯು ಆಗ್ತಾಳೆ. ಬಾಲು ಎಚ್ಚರ. ನನಗೆ ಎತ್ತರ ಹೇಳುವ ಹುಚ್ಚು ಎಣ್ಣೆ, ಕೇಳಿಲ್ಲ ನಿನ್ನ ದುರ್ಗಾಶಕ್ತಿ ಹೆಣ್ಣಿನ ಕಥೆಯನ್ನು. ಮನೆಯಲ್ಲಿ ಕೋಟ್ಯಾಧೀಶ್ವರ ಗಂಡನೆದ್ದರು ಕೆಲಸ ಮಾಡುವ ಆಳಿನ ಕೂಡ ಚಕ್ಕಂದಾಡುವ ಹೆಣ್ಣುಗಳಿಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಗೂ ಮುಂಚೆ ಗರ್ಭ ಧರಿಸಿ ಬೇರೊಬ್ಬನ ಜೊತೆ ಮದುವೆ ಮಾಡಿಕೊಂಡು ನಾನೇ ಮಹಾಸತಿ ಎಂದು ಮೆರೆಯುವರೆಷ್ಟೆಲ್ಲ ಈ ನಿನ್ನ ಸಮಾಜದಲ್ಲಿ. ಕಾಲೇಜಿಗೆ ಹೋಗುತ್ತೇನೆಂದು ಹೇಳಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ಪಾಪು ಮಾಡಿಕೊಂಡು ಬರೋ ಪಾತ್ರೆಗಿದ್ದಾರೆ ಅಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಏಕೆ, ದೇಹ ಮಾತ್ರ ಗಂಡನ ಹತ್ತಿರ, ಮನಸ್ಸು ಮಿಂಡನ ಹತ್ತಿರ ಇಟ್ಟುಕೊಂಡು ಕೊಟ್ಟಿ ಸಂಸಾರವನ್ನು ಮಾಡುವ ಹೆಣ್ಣುಗಳಿಸ್ತಿಲ್ಲ ಈ ನಿನ್ನ ಸಮಾಜದಲ್ಲಿ. ಸುಮ್ಮನೆ ನೀನು ನನ್ನ ಮಾತಿಗೆ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ನೀನೊಂದು ಶೀಲೆಗಿಟ್ಟ ಹೆಣ್ಣೆಂದು ನಿನ್ನ ಚರಿತ್ರೆಯನ್ನು ಬರೆದು ಬಿಡುವೆ ಈ ಸಮಾಜದಲ್ಲಿ. ನೀನು ಎಚ್ಚರ. ಇದು ನಿನ್ನ ನಿರ್ಧಾರವೇ? ನಿರ್ಧಾರ ಎಂದು ತಿಳಿವೆ ಲಕ್ಷ್ಮಿ. ನಾನೆಂದು ನಿಮ್ಮಣ್ಣನ ಸ್ನೇಹಿತನಾಗಿ
ನಿಮ್ಮ ಫ್ಯಾಕ್ಟರಿ MD ಆಗಿ ಬಂದೆನು ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿಟ್ಟುಕೊಂಡು ನೆನಪಿಸಿಕೊಳ್ಳುತ್ತಿದ್ದೇನೆ. ಪ್ಲೀಸ್ ನೀನ್ ಇದನ್ನು ಕಿತ್ತೆಸೆಯಬೇಡ. ಒಂದು ವೇಳೆ ಅದನ್ನ ಕಿತ್ಕೊಂಡ್ರೆ ಸತ್ಯ ಶಿರೋಮಣಿಯಂತೆ ಬಾಳಬೇಕೆನ್ನಿರುವ ನಿನ್ನ ಶೀಲವನ್ನು ತಿಂದು ಸಿಪ್ಪೆ ಮಾಡಿ ಬಿಸಾಕಿ ಬಿಡುವೆ ಈ ಸಮಾಜದಲ್ಲಿ. ಹುಚ್ಚ, ಈ ನಿನ್ನ ಕಠೋರ ಮಾತಿಗೆ ಹೆದರಿ ಸ್ವಚ್ಛ ಶೀಲದ ಪಾವಿತ್ರ್ಯತೆಯನ್ನು ಹಾಳು ಮಾಡ್ಕೊಳ್ಳಲಿಕ್ಕೆ ನಾನೇನು ಕಚ್ಚಾ ಕುಲದಲ್ಲಿ ಬೆಳೆದಿಲ್ಲ ಕಣೋ. ಈ ನಾಡಾಳುವ ನಾಡಗೌಡನ ಮರೆಯ ದೊರೆಳೆ ಮಗಳಿದ್ದೀನಿ ನೋಡು. ಸುಮ್ನೆ ಹೊಟ್ಟೋಗು ಇಲ್ಲಿಂದ. ಏ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲ್ ಹಾಕಿದೆಯಾ ಹೆಣ್ಣೆ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಮನೋಹರ ನನಗೆ ಸವಾಲ್ ಹಾಕುವೆಯಾ? ಪ್ರೇಮ ದಂಟಿಗಾಗಿ ಸೊಂಟದ ಗಂಟನ್ನು ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರಾದಿ ವೀರನಿಗೆ ಸವಾಲೆಂದರೆ ಪಂಚ ಪ್ರಾಣ. ಅಂದು ಪಾಂಚಾಲಿಯ ಸೆರಗನ್ನು ಎಳೆದ ದುಶ್ಯಾಸನೆಗಿಂತಲೂ ಕಠೋರವಾಗಿರವೆ ಈ ಮನೋಹರ ನಿನ್ನ ಶೀಲ ಕೆಡಿಸಲಾರದೆ ಬಿಡಲಾರ. ಬಾರೆಲೇ ಬಾ. ಕಂಟಕ ಮನೋಹರ, ಕೈ ಬಿಡಲೇ ನಾನು. ನನ್ನ ಈ ಸವಾಲಿನಲ್ಲಿ ಜವಾಬ್ ಕೊಡಲು ಬಂದಿರುವ ನೀನಾವನಲೇ ಕುನ್ನೆ. ಭಾರತದ ಆರ್ಯ ನಾರಿಯರ ಗರಜತನಕ್ಕೆ ಧಕ್ಕೆ ತರುವವರ ಕಣ್ಣು ಕೀಳುವ ಕುರಿಗಾರ ಬೀರ, ಸಂಗೊಳ್ಳಿರ ಎನ್ನಡ ವಂಶದ ಸುರ. ಲೇ ಬೀರ, ಸತ್ತು ಹೋದವರ ಚರಿತ್ರೆಯನ್ನು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನು. ನಾನೇ ಸೂರಧೀರನೆಂದು ಮೆರೆದವರನ್ನು ಎಂದು ಜೀವಂತ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಇವಳನ್ನು ಇಲ್ಲಿ ಬಿಟ್ಟು ಹೊರಟು ಹೋಗ್ಬಿಡ ಮಗನ. ನೀನೆಂತ ಕಚಡಾರ ಹುಡುಗಿ ಹೇಳಿದರಿ ಈ ಕುವರಿಯನ್ನು ನಿನ್ನ ಕೈ ಸಿಲುಕಿಸಿ ಹೋಗಲು ನಾನೇನು ಹೇಳಿಯಲ್ಲ. ಹೆಣ್ಣಂದರೆ ಬಜಾರ್ನಲ್ಲಿ ಸಿಗುವ ಹಣ್ಣುಗಳೇನು? ಈ ಹಣ್ಣು ನಮ್ಮ ಕರ್ನಾಟಕದ ಬಾವುಟದ ಹಳದಿ ಕೇಸರಿ ಚಿಹ್ನೆ. ಅರಿಸಿದ ಕುಂಕುಮ ಅಂದರೆ ಈ ಗರತಿಯ ಸಂಕೇತ. ಆ ಬಾವುಟ ಮುಟ್ಟಿದ್ರೆ ಬಿಡಲ್ಲ ಅಂತದ್ರಲ್ಲಿ ನಿಜವಾದ ನೀ ಮುಟ್ಟಿ ಅಂದ ಮೇಲೆ ಈ ಕುರಿಗಾರ ಕೊಡಲಿನಿಂದ ನಿನ್ನನ್ನು ಕಚ್ಚನೆ ಕಡಿದು ಹಾಕಿ ಬಿಡ್ತೀನಿ. ಬಾರಲೇ ನೀನು ಗಂಡಸಾಗಿ ಇವಳು ಮುಟ್ಟಲು. ಏ ಬೀರ, ದಂಡಿಗೆದರಲಿಲ್ಲ, ದಾಳಿಗೆದರಲಿಲ್ಲ, ಯಾವ ಸೊಕ್ಕಿನ ಶ್ರೀಮಂತನ ಮಕ್ಕಳಿಗೂ ಹೆದರಲಿಲ್ಲ. ಇನ್ನಂತ ನಿನ್ನಂತವರಿಗೆ ಹೆದರ್ತೀನ? ಬೇಡ ಬೀರ, ನಾನು ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನನ್ನು ಕೆಣಕಿ ಸಾಯಬೇಡ. ಇದು ಸೇಡಿಟ್ಟ ಕಾಳಿಂಗ ಸರ್ಪ. ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಎತ್ತಿ ಗರಗರನೆ ನೆಲಕ್ಕೆ ಒಗೆಯುವ ಗರುಡನಿದ್ದೇನೆ. ನೀನು ಹೆಚ್ಚಾಗಿ ಚೀರಿದರೆ ಕುರಿ ಹಾಲು ಕುಡಿದು ನಿನ್ನನ್ನು ಗುದ್ದುವ ಟಗರಿದ್ದೇನೆ ಮಗನೇ. ಟಗರು ಲೇ ಬೀರ, ಕುರಿ ಹಾಲು ಕುಡಿದವರೆಲ್ಲೂ ಟಗರಾಗಲಕ್ಕೆ ಸಾಧ್ಯ ಇಲ್ಲ ಮಗನ. ಕರ್ನಾಟಕದಾಗ ಟಗರು ಅಂದರೆ ಭಾಗ್ಯಗಳ ಸರದಾರ ಸಿದ್ದರಾಮಯ್ಯ. ಇದು ಒಂದು ಸಮಯ ಹೋಗಲಿ, ಮುಂದೆ ನನ್ನ ಚದುರಂಗದ ಆಟದಲ್ಲಿ ನಿನ್ನ ಟಗರು ಹೇಗೆ ನೆಲಸಮವಾಗುತ್ತದೆ ನೋಡ್ತಾ ಇರು ಮಗನ. ಬರ್ತೇನೆ. ನಾನಿಲ್ಲ
ನಿನ್ನವರಿಗೆ ಬಂಡ ಗಂಡು ನಾನು. ಹೋಗಲೇ ಹೋಗು, ಇಂಥದಕ್ಕೆಲ್ಲ ಹೆದರುವನಲ್ಲ ಈ ಬೀರ. ಹಾ, ಯಾರಮ್ಮ ನೀನು? ಒಬ್ಬಂಟಿಯಾಗಿ ಇಂಥ ಜಾಗದಲ್ಲಿ ಬರಬಾರದು. ಹೊರಟು ಹೋಗುವುದು ಮನೆ ಕಡೆಗೆ. ನಾನು ಈ ಊರ MLA ವೀರನ್ ಗೌಡನ ತಂಗಿ. ನನ್ನನ್ನ ಈ ಕುತ್ತಿನಿಂದಾಗಿ ಪಾರು ಮಾಡಿದ್ದಕ್ಕಾಗಿ ನಿಮಗೆ ಶರಣು ಶರಣಾರ್ಥಿಗಳು. ಓಹೋ, ಪಂಜರದೊಳಗಿಟ್ಟು ಸಾಕಿದ ನಿನಗೆ ಈ ಪರಿಸ್ಥಿತಿ. ಇರಲಿ ಇರಲಿ. ನಿಲ್ಲಿದ್ದೀರಾ? ಈ ನಿಮ್ಮ ಧೀರ ಶೂರತನಕ್ಕೆ ನಾನು ಮನಸ್ಸೊಂದು ಹೋಗಿದ್ದೇನೆ. ನೀವು ನನಗೆ ತಾಳಿ ಕಟ್ಟಿ ನನ್ನ ಗಂಡನಾಗ್ಬೇಕಂತ ನಿಮ್ಮ ಪಾದ ಮುಟ್ಟಿಗೆ. ಚೇಚೆ, ಎದ್ದೇಳಮ್ಮ ಎದ್ದೇಳು. ಎಂತಹ ನಿರ್ಧಾರ ನಿನ್ನದು. ನಿನ್ನ ನಾ ಮೊದಲೇ ನನ್ನ ವೈರಿ. ಅದಲ್ಲದೆ ನೀನು ಬಹಳ ಸಾಲಿಕಂತಾಕಿ. ನಾನು ಏನು ಓದದ ಬರೆಯದ ಹೆಬ್ಬೆಟ್ಟು. ನನಗೂ ನಿನಗೂ ಎಲ್ಲಿಂದ ಹೊಂದಾಣಿಕೆ? ಹಿಂತೆಗೆದುಕೊಳ್ಳಮ್ಮ ನಿನ್ನ ಮಾತನ್ನು. ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಕಲ್ತಿದ್ದರೇನು, ಶ್ರೀಮಂತರ ತಂಗಿಯಾದ್ರೇನು. ನೋಡಿ, ಸದಾ ನಿಮ್ಮ ಪಾದದ ಸೇವಕಿಯಾಗಿ ನಿಮ್ಮ ಕುರಿಮರಿಗಳನ್ನ ಕಾಯ್ದು ನಿಮ್ಮ ಹೆಸರನ್ನ ತರ್ತೀನಿ. ಈ ಮಾತು ಸತ್ಯ ನನ್ನಾನೆ. ಆದ್ರೆ ನೀವು ನನ್ನ ಕೈ ಬಿಡಬೇಡಿ. ಅಯ್ಯೋ ಶಿವ ಶಿವ, ಆನೆ ಪ್ರಮಾಣ ಮಾಡೇ ಬಿಟ್ಟೆಯಾ? ಅಯ್ಯೋ ಮಾರುತೇಶ್ವರ, ಈಗೇನಪ್ಪ ಮಾಡಲಿ? ಈ ವಿಷಯ ನನಗೆ ಹೇಗೆ ಹೇಳಲಿ? ಇದೊಳ್ಳೆ ಕವಿರತ್ನ ಕಾಳಿದಾಸನ ಕಥೆ ಆಯ್ತಲ್ಲ. ಅಂದು ಆ ಕಾಳಿದಾಸನ ಹೆಂಡತಿ ಅವನನ್ನ ಕವಿರತ್ನನಾಗಿ ಮಾಡಿದಳು. ಇಂದು ನಿನ್ನ ಹೆಂಡತಿಯಾದ ನಾನು ಈ ನಾಡಿನ ರಾಜನನ್ನಾಗಿ ಮಾಡುತ್ತೇನೆ. ಬಾಬೀರ, ಈ ಮಾತು ಸತ್ಯವೇ? ಇದನ್ನು ನಾ ನಂಬಲೆ? ಈ ಮಾತು ಸತ್ಯ. ನನ್ನಾನೆ ನಿನ್ನಾನೆ ಈ ವನದೇವತೆಯ ಮೇಲಾನೆ. ಹಾಗಾದರೆ ಮದುವೆ ಮಾತ್ರ ನನ್ನ ಅಣ್ಣನನ್ನೇ ಕೇಳಿ ಆಗೋದು. ಇದಕ್ಕೆ ನನ್ನ ಒಪ್ಪಿಗೆ ಇದೆ ಬೇಡ. ಬಾಬೀರ, ನನ್ನ ಮನದ ಶೂರ.
ನಂಬಿ ಬಾಂಧವರನ್ನು